ಹಳ್ಳಿಯ ದೊಡ್ಡ ಮಾವಿನ ತೋಟದಲ್ಲಿ ಒಂದು ಹಸಿರು ಗಿಳಿಯೊಂದು ವಾಸವಾಗಿತ್ತು. ಅದರ ಹೆಸರು ಚಿಟ್ಟಿ. ಚಿಟ್ಟಿ ಬಹಳ ಬುದ್ಧಿವಂತ, ಸ್ವಲ್ಪ ಜಾಣತನದಿಂದ ಮಾತನಾಡುವ, ಆದರೆ ಹೃದಯದಲ್ಲಿ ಬಹಳ ಮುಗ್ಧವಾದ ಹಕ್ಕಿ. ಅದೇ ತೋಟದ ಒಂದು ಹಳೆಯ ಕಟ್ಟಡದ ಕೆಳಗೆ ಒಂದು ಬಿಳಿ ಪಾರಿವಾಳ ವಾಸಿಸುತ್ತಿತ್ತು. ಅದರ ಹೆಸರು ಶುಭ. ಶುಭ ಸದಾ ಶಾಂತ, ಸೌಮ್ಯ, ಯಾರ ಮೇಲೂ ದ್ವೇಷ ಇಲ್ಲದ, ಆದರೆ ಸ್ವಲ್ಪ ಭಯಭೀತ ಸ್ವಭಾವದ ಹಕ್ಕಿ. ಒಂದು ದಿನ ಮಧ್ಯಾಹ್ನದ ಸಮಯ, ಚಿಟ್ಟಿ ಮಾವಿನ ದೊಂಬರಲ್ಲಿ ಕೂತು ತನ್ನ ಕೆಂಪು ಕೊಕ್ಕಿನಿಂದ ಒಂದು ಕಡ್ಡಿಯನ್ನು ತಿರುಗಿಸುತ್ತಾ ಏನನ್ನೋ ಯೋಚಿಸುತ್ತಿತ್ತು. ಅಷ್ಟರಲ್ಲಿ ಶುಭ ತನ್ನ ರೆಕ್ಕೆಗಳನ್ನು ಬಡಿಯುತ್ತಾ ಭಯದಿಂದ ಓಡಿ ಬಂದು ಮಾವಿನ ಕೊಂಬೆಗೆ ಅಪ್ಪಳಿಸಿತು. ಏನಾಯ್ತು ಶುಭ? ಯಾಕೆ ಇಷ್ಟು ಗಾಬರಿಯಾಗಿದ್ದೀಯಾ? ಚಿಟ್ಟಿ ಕೇಳಿತು. ಒಂದು ದೊಡ್ಡ ಬೂನೂರು ಹಾವು ನನ್ನ ಗೂಡಿನ ಬಳಿ ಬಂದು ನಾಲಿಗೆ ಚಾಚಿ ಗುಸುಗುಸು ಮಾಡ್ತಾ ಇತ್ತು. ನಾನು ಹೆದರಿ ಓಡಿ ಬಂದೆ, ಶುಭ ಕಂಪಿಸುತ್ತಾ ಹೇಳಿತು. ಚಿಟ್ಟಿ ನಗುತ್ತಾ, ಅರೆ, ನೀನು ಯಾವಾಗಲೂ ಹೀಗೆ ಹೆದರಿಕೊಳ್ಳುತ್ತೀಯಾ? ಬಾ, ನಾನು ನೋಡ್ತೀನಿಯೇ ಎಂದು ಧೈರ್ಯದಿಂದ ಹಾರಿ ಶುಭದ ಗೂಡಿನ ಕಡೆಗೆ ಹೋಯಿತು. ಅಲ್ಲಿಗೆ ಹೋದಾಗ ನಿಜಕ್ಕೂ ಒಂದು ದೊಡ್ಡ ಹಾವು ಗೂಡಿನ ಕೆಳಗೆ ಸುತ್ತುತ್ತಿತ್ತು. ಆದರೆ ಚಿಟ್ಟಿ ಹೆದರಲಿಲ್ಲ. ಅದು ಗಟ್ಟಿಯಾಗಿ ಕೂಗಿತು, ಹೇ ಕಾಳಿಗೆ, ಇಲ್ಲಿಂದ ಹೊರಡು. ಇಲ್ಲಿ ನಮ್ಮ ಶುಭನ ಗೂಡು. ಇನ್ನೊಂದು ಬಾರಿ ಬಂದ್ರೆ ನಿನ್ನ ತಲೆಗೆ ಕೆಂಪು ಮುಳ್ಳು ಚುಚ್ಚಿ ಬಿಡ್ತೀನಿ. ಹಾವು ಚಿಟ್ಟಿಯ ಗದರಿಕೆಗೆ ಸ್ವಲ್ಪ ಗಾಬರಿಯಾಗಿ ನಿಧಾನವಾಗಿ ಹರಿದು ಹೋಯಿತು. ಶುಭ ಅದನ್ನು ನೋಡಿ ಆಶ್ಚರ್ಯದಿಂದ, ಚಿಟ್ಟಿ, ನೀನು ಹೇಗೆ ಇಷ್ಟೊಂದು ಧೈರ್ಯ ಮಾಡಿದೆ? ನಾನು ಅಷ್ಟು ಗಟ್ಟಿಯಾಗಿ ಕೂಗಲಾರೆನಲ್ಲ ಎಂದು ಕೇಳಿತು. ಚಿಟ್ಟಿ ನಗುತ್ತಾ ಹೇಳಿತು, ಧೈರ್ಯ ಅಂದ್ರೆ ಗಾತ್ರದಲ್ಲಿ ಅಲ್ಲ ಶುಭ, ಹೃದಯದಲ್ಲಿ. ನೀನು ಒಳ್ಳೆಯದನ್ನು ಮಾಡಿದಾಗ, ಒಳ್ಳೆಯವರನ್ನು ಕಾಪಾಡಿದಾಗ ಆ ಧೈರ್ಯ ತಾನಾಗಿ ಬರುತ್ತೆ. ಅಂದಿನಿಂದ ಇಬ್ಬರು ಒಳ್ಳೆಯ ಸ್ನೇಹಿತರಾದರು. ಚಿಟ್ಟಿ ಶುಭನಿಗೆ ಹಾಡುಗಳನ್ನು ಕಲಿಸಿತು. ಶುಭ ಚಿಟ್ಟಿಗೆ ಶಾಂತವಾಗಿ ಆಲೋಚಿಸುವುದನ್ನು ಕಲಿಸಿತು. ಒಂದು ದಿನ ಮಳೆಯಲ್ಲಿ ಚಿಟ್ಟಿಯ ಗೂಡು ಕಳಚಿ ಬಿದ್ದಾಗ ಶುಭ ತನ್ನ ರೆಕ್ಕೆಗಳಿಂದ ಮಳೆಯನ್ನು ತಡೆದು ಚಿಟ್ಟಿಯನ್ನು ರಕ್ಷಿಸಿತು. ಹೀಗೆ ಒಬ್ಬರು ಧೈರ್ಯದಿಂದಲೂ ಮತ್ತೊಬ್ಬರು ಶಾಂತಿಯಿಂದಲೂ ಪರಸ್ಪರರನ್ನು ಪೂರೈಸುತ್ತಾ ಅವರ ಗೆಳೆತನ ದಿನದಿನಕ್ಕೂ ಗಾಢವಾಯಿತು. ತೋಟದ ಎಲ್ಲ ಹಕ್ಕಿಗಳು ಅವರ ಸ್ನೇಹವನ್ನು ನೋಡಿ ಮೆಚ್ಚುತ್ತಿದ್ದವು. ನಿಜವಾದ ಗೆಳೆತನ ಎಂದರೆ ಬಣ್ಣ, ಗಾತ್ರ, ಜಾತಿ ನೋಡದೆ ಹೃದಯದಿಂದ ಹೃದಯಕ್ಕೆ ಸಂಬಂಧಿಸುವುದು ಎಂಬುದನ್ನು ಚಿಟ್ಟಿ ಮತ್ತು ಶುಭ ತಮ್ಮ ಜೀವನದಿಂದ ತೋರಿಸಿದರು.